ವಿರುದ್ಧಾರ್ಥಕ ಪದಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಲು ಈ ಉಪಸರ್ಗಗಳನ್ನು ನೆನಪಿನಲ್ಲಿ ಇಟ್ಟುಕೊಂಡು ವಿರುದ್ಧ ಪದಗಳನ್ನು ಗುರುತಿಸುವುದು ಸುಲಭ. ಅಮಿತ ಮಿತ, ಅಮೃತ ವಿಷ, ಉದಯ ಅಸ್ತ, ತೃಪ್ತಿ ಅತೃಪ್ತಿ, ದಯೆ ನಿರ್ದಯೆ, ಭಾವ ಅಭಾವ, ನ್ಯಾಯ ಅನ್ಯಾಯ, ಅಪ್ ಶಬ್ದ ಅಪಶಬ್ದ, ಜಯ ಅಪಜಯ, ನಿರ್ ಸಾಕಾರ ನಿರಾಕಾರ, ಸಾಪೇಕ್ಷ ನಿರಪೇಕ್ಷ, ದುರ್ ಸದುದ್ದೇಶ ದುರುದ್ದೇಶ, ಅಭಿಮಾನ ದುರಭಿಮಾನ, ಅವ್ ಮಾನ ಅವಮಾನ, ಲಕ್ಷಣ ಅವಲಕ್ಷಣ, ಆನ್ ಅಧಿಕೃತ ಅನಧಿಕೃತ, ಅರ್ಥ ಅನರ್ಥ, ವಿ ಸ್ವರೂಪ ವಿರೂಪ, ಲಕ್ಷಣ ವಿಲಕ್ಷಣ, ನೀ ರಸ ನಿರಸ, ರವ ನಿರವ. ಈ 8 ಉಪಸರ್ಗಗಳನ್ನು ನೆನಪಿನಲ್ಲಿಟ್ಟುಕೊಂಡರೆ ಸಾಕು. ಅಂದರೆ ಅ, ಅಪ್, ನಿರ್, ದುರ್, ಅವ್, ಆನ್, ವಿ, ನಿ. ಈ ಉಪಸರ್ಗಗಳನ್ನು ನೆನಪಿನಲ್ಲಿ ಇಟ್ಕೊಂಡು ನಾವೇನು ಮಾಡಬೇಕಂದ್ರೆ ವಿರುದ್ಧ ಪದಗಳನ್ನು ಕಂಡುಹಿಡಿಯೋದು ಅತಿ ಸುಲಭ ಆಗುತ್ತೆ.